ನಮಸ್ತೆ ವೀಕ್ಷಕರೇ, ಇವತ್ತು ಮಗುವಿಗೆ ಶೀತ, ಕೆಮ್ಮು, ಮೂಗು ಕಟ್ಟಿದರೆ, ಕಫ ಇದ್ದರೆ ಅದಕ್ಕೆ ಮನೆಮದ್ದು ಏನು ಮಾಡೋದು ಅಂತ ಚಿಂತೆ ಮಾಡುವಂತಹ ತಾಯಂದಿರಿಗೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನನಗೂ 1.5 ವರ್ಷದ ಮಗು ಇದೆ. ನನ್ನ ಮಗುಗೆ ಕೆಮ್ಮು, ಕಫ ಇತ್ತು. ಸೊ ಮಗುವಿಗೆ ಮನೆಮದ್ದು ಮಾಡ್ತಾ ಈ ವಿಡಿಯೋ ಶೇರ್ ಮಾಡೋಣ ಅಂತ ಮಾಡಿದ್ದು. ಇದಕ್ಕೆ 4-5 ವೀಳ್ಯದೆಲೆ, ಸ್ವಲ್ಪ ತುಳಸಿ, 1 ತುಂಡು ಶುಂಠಿ, 1 ಎಸಳು ಬೆಳ್ಳುಳ್ಳಿ, ಸ್ವಲ್ಪ ಜಜ್ಕೊಳ್ಬೇಕು. ಹಾಗೆ ಜಜ್ಕೊಂಡಿರೋ 4 ಕಾಳು ಮೆಣಸು, ಹಾಗೆ ಸಾಂಬ್ರಾಣಿ ಸೊಪ್ಪು 1-2 ಇದನ್ನೆಲ್ಲ ಹಾಕಿ ಬಿಸಿ ಮಾಡಬೇಕು. ನನ್ನ ಹತ್ತಿರ ಮನೇಲಿ ಸಾಂಬ್ರಾಣಿ ಸೊಪ್ಪು ಇರಲಿಲ್ಲ, ಒಣಗಿಸಿಟ್ಟಿರೋದು ಸ್ವಲ್ಪ ಇತ್ತು, ಅದನ್ನೇ ಯೂಸ್ ಮಾಡಿದೆ. ಇವಾಗ ಸ್ವಲ್ಪ ಬಿಸಿ ಆದ ನಂತರ ಅದನ್ನು ಎಲೆ ಎಲ್ಲ ಕಟ್ ಮಾಡಿ ಒಂದು ಬಟ್ಟೆಗೆ ಹಾಕ್ಕೊಂಡು ರಸ ತೆಗಿಬೇಕು. ಇದಕ್ಕೆ 1 ಕಲ್ಲು ಉಪ್ಪು ಅಥವಾ ಜೇನು ಹಾಕಿ ಮಿಕ್ಸ್ ಮಾಡಿ ಮಗುವಿಗೆ ಕೊಡಬೇಕು. 3 ಸಲ ದಿನಕ್ಕೆ ಕೊಟ್ಟರೆ ಸಾಕು, 1 ಸ್ಪೂನ್. ಹಾಗೆ ಕಾವಲಿಯಲ್ಲಿ ಬಿಸಿ ಮಾಡಿ ಡ್ರೈ ಆಗಿದ್ದರೆ ಅದೆಲ್ಲನೂ 1/4 ಲೋಟ ನೀರು ಹಾಕಿ ಕುದಿಸಿ ಅದರ ರಸ ಕೂಡ ತೆಗಿಬಹುದು. ಹಗಲು ನನಗೆ ಅಷ್ಟೊಂದು ಇಫೆಕ್ಟಿವ್ ಅಂತ ಅನ್ನಿಸ್ಲಿಲ್ಲ, ಬಟ್ ನೈಟ್ ಮಾತ್ರ ನನ್ನ ಮಗು 1 ಸಲನೂ ಕೆಮ್ಮೇ ಇಲ್ಲ, ಏನು ಪ್ರಾಬ್ಲಮ್ ಕೂಡ ಆಗಲಿಲ್ಲ, ಬೇಗ ವಾಸಿ ಆಯಿತು. ಸೊ ಈ ವಿಡಿಯೋ ನಿಮಗೂ ಇನ್ಫಾರ್ಮೇಟಿವ್ ಆಗಿದ್ದರೆ, ಇಷ್ಟ ಆಗಿದ್ದರೆ, ಹೆಲ್ಪ್ ಅನ್ನಿಸಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಥ್ಯಾಂಕ್ ಯು.